ನಾವು ಕಾರ್ಯಕರ್ತರ ಮೇಲೆ ಡಿಪೆಂಡ್ ಆಗಿದ್ದೇವೆ. ಇದು ಚಲುವರಾಯ ಸ್ವಾಮಿಯವರ ಮಾತು. ಕಾರ್ಯಕರ್ತರನ್ನ ಕೇಳಿ ನಂತರ ನಮ್ಮ ನಿರ್ಧಾರವನ್ನ ಪ್ರಕಟ ಮಾಡ್ತೇವೆ. ನಾವು ಕಾರ್ಯಕರ್ತರ ಮೇಲೆ ಡಿಪೆಂಡ್ ಆಗಿದ್ದೇವೆ. ಸಿದ್ದರಾಮಯ್ಯರು ನಮ್ಮ ಮೇಲೆ ಡಿಪೆಂಡ್ ಆಗಿದ್ರೆ ನಾವು ಕಾರ್ಯಕರ್ತರ ಮೇಲೆ ಡಿಪೆಂಡ್ ಆಗಿದ್ದೀವಿ ಅಂತ ಚಲುವರಾಯ ಸ್ವಾಮಿ ಹೇಳಿದ್ದಾರೆ. ನಾನು ನಿನ್ನೆ ಹೇಳಿದ್ದೆ, ಇದು ನಮ್ಮ ಪಕ್ಷ ಸೀಮಿತವಾದಂಥ ಮೀಟಿಂಗ್ ಅಂತ. ನೀವೆಲ್ಲ ಎಲ್ಲರೂ ಮೈತ್ರಿ ಸರ್ಕಾರದ ಮೀಟಿಂಗು ಅಂತ ಹಾಕತಾ ಇದ್ರಿ. ಮೈತ್ರಿ ಸರ್ಕಾರದ ಮೀಟಿಂಗ್ ಅಲ್ಲ, ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಮೀಟಿಂಗು. ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಗೌರವಾನ್ವಿತ ದಿನೇಶ್ ಗುಂಡೂರಾವ್ ಅವರು, ನಮ್ಮೆಲ್ಲರ ನಾಯಕರಾದಂಥ ಸಿದ್ದರಾಮಯ್ಯವರು, ನಮ್ಮ ಜಿಲ್ಲೆಯ 8 ಕ್ಷೇತ್ರದ ಡೆಪ್ಯೂಟೇಟ್ ಕ್ಯಾಂಡಿಡೇಟು XMLAಗಳು ಮುಖಂಡರನ್ನ ಕರೆದಿದ್ರು. ನಾವೆಲ್ಲ ಕೂತು ಚರ್ಚೆ ಮಾಡಿದ್ದೀವಿ. ಸಾಹೇಬರು ಸಹ ಅಧ್ಯಕ್ಷರು ನಮಗೆ ಪಕ್ಷದಿಂದ ಏನೆಲ್ಲ ಡಿಸ್ಕಷನ್ ಆಗಿದೆ ಇಲ್ಲಿವರೆಗೆ, ಏನು ಮುಂದೆ ಏನಾದ್ರ ಬಗ್ಗೆ ನಮಗೆಲ್ರಿಗೂ ಮಾಹಿತಿ ಕೊಟ್ಟಿದ್ದಾರೆ. ಸೊ ನಾವು ಸಹ ಸ್ಥಳೀಯವಾಗಿ ನಾವೆಲ್ಲೂ ಈಗ ನಮ್ಮ ಮೇಲೆ ಪಕ್ಷ ಮತ್ತು ಆ ಜಿಲ್ಲೆಯಲ್ಲಿ ಸಿದ್ದರಾಮಯ್ಯನವರು ಡಿಪೆಂಡ್ ಆಗಿದ್ದರೆ, ನಾವು ಸಹ ನಮ್ಮ ಹಿಂದೆ ಇರತಕ್ಕಂಥ ಬೆನ್ನೆಲುಬಾಗಿರ್ತಕ್ಕಂಥ ಕಾರ್ಯಕರ್ತರು ಮುಖಂಡರ ಜೊತೆನಲ್ಲಿ ಬೆನ್ನೆಲುಬಾಗಿರ್ತಕ್ಕಂಥವ್ರ ಜೊತೆ ಡಿಪೆಂಡ್ ಆಗಿದ್ದೀವಿ. ಅವರೆಲ್ಲರ ಜೊತೆ ಮಾತನಾಡಿ ನಾವು ಒಂದು ತೀರ್ಮಾನಕ್ಕೆ ಬರ್ತೀವಿ ಅಂತ ಹೇಳಿದ್ದೀವಿ. ಮತ್ತೇನು ಸಭೆ ಮಾಡುವಂಥ ಟೈಮೇ ಇಲ್ವಲ್ಲಪ್ಪ. ನಾಳೆಯಿಂದ ಶುರು ಮಾಡಿದ್ರೆ ಜಾಯಿಂಟ್ ಇದು ಹೋಗ್ತಾರೆ ಭಾಳ. ಇನ್ನಿರೋ 8 ದಿವಸ ಇಡೀ ರಾಜ್ಯದಲ್ಲಿ ಸುತ್ತಾಡಬೇಕಾಗತ್ತೆ. ನಾವು ಮತ್ತೆ ಮಂಡ್ಯದಕ್ಕೆ ಸಭೆ ಮಾಡ್ಕೊಂಡೇ ಕೂತ್ಕೋಬೇಕಾಗತ್ತಾ? ಈಗ ನಾವು ಹೇಳಿದ್ದೀವಿ, ನಿಮಗೆ ಸೂಕ್ಷ್ಮವಾಗಿ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀವಿ ನಾವು. ಅದನ್ನು ದಯಮಾಡಿ ನಾನೇನು ಒಂಚೂರು ಜಾಸ್ತಿ ಮಾಡಿದ್ರೆ ನಿಮಗೂ ಬೇಜಾರಾಗುತ್ತೆ, ನೀವು ನನ್ನ ಮೇಲೆ ಸಿಟ್ ಮಾಡ್ಕೋತೀರಿ, ಬೇಡ. ನನಗೆ ಸೂಕ್ಷ್ಮವಾಗಿ ಇಷ್ಟೇ ಹೇಳೋದು, ಈ ಮಂಡ್ಯ ವಿಚಾರದಲ್ಲಿ ಬಹುಶಃ ನಮ್ಮ ಸ್ನೇಹಿತರೇನಿದ್ದಾರೆ ಕುಮಾರಸ್ವಾಮಿಯವರು, ಅವರೇ ಸೂಕ್ಷ್ಮವಾಗಿ ಹೇಳ್ಬೋದು. ಈ ಜಿಲ್ಲೆ ಒಂದನ್ನು ಸೈಲೆಂಟಾಗಿ ಬಿಟ್ಬಿಟ್ಟು ಜನರು ತೀರ್ಮಾನಕ್ಕೆ ಬಿಟ್ಬಿಡೋಣ, ಉಳಿದಂತೆ ನಾವೆಲ್ಲೂ ಮೈತ್ರಿ ಸರ್ಕಾರದಲ್ಲಿ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬೋದು ಅಂತ ನಿನ್ನೆ ಹೇಳಿದ್ದೆ. ನಾನು ಮುಂದೆ ಮುಂದೆ ಈ ವಾತಾವರಣ ಅಂತ ಏನು ಕಾಂಟ್ರವರ್ಸಿಗೆ ಹೋಗಲ್ಲ. ನಮ್ಮ ಕಾರ್ಯಕರ್ತರು ಕೇಳಿದರೆ ನಾವು ಸಹ ನಾಳೆ ಬೆಳಗ್ಗೆ ಎಲ್ಲನೂ ತೀರ್ಮಾನ ಅನೌನ್ಸ್ ಮಾಡೋಕ್ಕಾಗಲ್ಲ. ನಮ್ಮ ಅಧ್ಯಕ್ಷರು CLP ಲೀಡ್ರು ಏನು ಡೈರೆಕ್ಷನ್ ಕೊಡಬೇಕೋ ಕೊಟ್ಟಿದ್ದಾರೆ, ಅದನ್ನು ನಾವೆಲ್ಲರೂ ಕೂತ್ಕೊಂಡು ಕಾರ್ಯಕರ್ತರ ಜೊತೆ ಮಾತಾಡಿ ನಾವು ತೀರ್ಮಾನ ತಗೋದು. ಅವಶ್ಯಕತೆ ಇದೆಯೋ ಇಲ್ಲವೋ ನೋಡೋಣ. ಇರಲಿ ಸರ್, ಮೈತ್ರಿ ಧರ್ಮ ಎಲ್ಲ ನಡೀತಾ ಇದೆ. ಸಿದ್ದರಾಮಯ್ಯವರು ಎಲ್ಲ ರಾಜ್ಯದಲ್ಲಿ ಎಲ್ಲ ಓಡಾಡ್ತಾ ಇಲ್ವ ಸರ್? ಮಂಡ್ಯದ ಒಂದು ಬಿಡಿ ಸರ್, ರಿಯಾಕ್ಟ್ ಕಲೆಕ್ಷನ್ ಎಲ್ಲಿ? ಹೌದು ಹೌದು, ಗೊತ್ತಿದೆ ಸರ್, ಮಾತಾಡ್ತೀವಿ. ಇನ್ನೂ ಟೈಮ್ ಇನ್ನೂ ಟೈಮ್ ಇದೆಯಲ್ಲ ಸರ್, ಇನ್ನೂ ಟೈಮ್ ಇದೆಯಲ್ಲ ಸರ್. 13 ತಾರೀಕು ಇನ್ನೂ ಭಾಳ ದಿವಸ ಇದೆ. ಇವತ್ತು ಇನ್ನೂ 7 ತಾರೀಕು ಸರ್, ಇನ್ನೂ 7 ಅಂದರೆ 5 ದಿವಸ ಇದೆ. ನಮ್ದು ಏನು ನಿಲ್ವಿಲ್ಲ ಸರ್, ನಮ್ದು ಏನು ಪಾತ್ರನೇ ಇರಲ್ಲ. ನಮ್ಮ ಕೇಳಿ, ನಮ್ಮ ಇಷ್ಟು ಜನದ್ದು ಪಾತ್ರನೇ ಇರಲ್ಲ, ಇಷ್ಟು ಜನದ್ದು ಏನೂ ಪಾತ್ರ ಇರಲ್ಲ ಇಲ್ಲಿ. ನಾನು ಏನು ಮಾತಾಡಿದ್ರು ಸರೋಗಲ್ಲ, ಇಷ್ಟು ಜನದ ಏನು ಪಾತ್ರ ಇರಲ್ಲ. ನಮ್ಮ ಪಾಡನೇ ಇದ್ದೀವಿ, ಚುನಾವಣೆ ಪಾಡ ಜಿಲ್ಲೆಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಅದರಲ್ಲಿ ಅವರು 8 ಜನ, 3 ಜನ ಮಂತ್ರಿ ಇದ್ದಾರೆ, 5 ಜನ ಶಾಸಕರು ಇದ್ದಾರೆ, ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಯಾರು ಯಾವ ವೇದಿಕೆ ಶೇರ್ ಮಾಡ್ಕೊಂಡಿಲ್ಲ, ಯಾವುದು ಭಾಷಣ ಮಾಡಿಲ್ಲ, ಅಥವಾ ಯಾವುದನ್ನು ಮತದಾರರ ಮುಂದೆ ಹೋಗಿ ಏನು ಇದು ಮಾಡಿಲ್ಲ, ಸಭೆ ಮಾಡಿಲ್ಲ, ಸಮಾರಂಭ ಮಾಡಿಲ್ಲ. ಅದರಿಂದ ನಮ್ಮ ಪಾತ್ರಗಳೇನು ಹೆಚ್ಚಿಗೆ ಇದೆ ಅದು ಬಿಡಿ ಸರ್, ಅದು ಪಾರ್ಟಿ ನಮ್ಮ ಮಧ್ಯದಲ್ಲಿ ಇರುತ್ತೆ. ಹೌದು, ಅವ್ರ ಶಿಸ್ತಿನ ಕ್ರಮ ತಗತೀನಿ ಅಂತ ಅಂದವರೆ. ಸೊ ನಮ್ಮ ನಾಯಕರು ನಮಗೊಂದು ಹೊಡೆದ್ರೆ ಅಥವಾ ಒಂದು ತಲೆ ಮೇಲೆ ಹೊಡೆದ್ರೆ ಅದು ಒಂದು ಆಶೀರ್ವಾದ ಅನ್ಕೋತೀವಿ. ಶಿಸ್ತಿನ ಕ್ರಮ ತಗೊಂಡ್ರೆ ಆಯ್ತು, ನಮ್ಮ ಪಾರ್ಟಿ ಶಿಸ್ತಿನ ಕ್ರಮ ನಮ್ಮನ್ನೆಲ್ಲ ತಗೊಳ್ಳೋದ್ರಿಂದ ತಪ್ಪು ಅಂತ ನಾವೇನು ಹೇಳೋಕ್ಕಾಗುತ್ತೆ ನೋಡೋಣ. ಇಲ್ಲ, ನೀವು ಏನು ಬೇಕಾದ್ರೂ ಹಿಂಗೆ ಹಿಂಗೆ ಮಾಡ್ತೀರಾ? ಹುಡುಗರುಗಳು ಬುದ್ಧಿವಂತರು ಇದ್ದೀರಾ? ನಾವೆಲ್ಲ ಸ್ವಲ್ಪ ನಾವೆಲ್ಲ ಭಾಳ ತಂತಿನಲ್ಲಿ ಹೋದಂಗೆ ಹೋಗ್ತಾ ಇರ್ತೀವಿ ಗುರು. ನೀನು ನಿನ್ನ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಎಷ್ಟು ಸೂಕ್ಷ್ಮನೋ ನಾವು ಇರೋದು. ಇರು ಗುರು, ನೀನು ಓನರು ಅಂತ ಗೊತ್ತು ನನಗೆ. ನಮ್ಮ ಹುಡುಗರ ಜೊತೆ ಮಾತಾಡ್ದಲೆ ನಾನು ಓನರ್ ಜೊತೆ ಮಾತಾಡೋಕ್ಕಾಗತ್ತೆ ಗುರು? ಇವರೆಲ್ಲ ನಮ್ಮ ಸ್ನೇಹಿತರು. ಹಾಂ, ದಯಮಾಡಿ ಸೂಕ್ಷ್ಮವಾಗಿ ನಮ್ಮನ್ನು ಅಷ್ಟಕ್ಕೆ ಬಿಡಿ. ಥ್ಯಾಂಕ್ ಯು.